ಹಾಯ್, ನಾನು ಸುಜಯ್. ನಿಮಗೆಲ್ಲ ಗೊತ್ತಿರೋ ಹಾಗೆ ನನ್ನ ಮದುವೆ ಸೆಟ್ ಆಗಿದೆ. ಊಪ್ಸ್, ಸಾರಿ. ಇವನಿಗಿನ್ನೂ ಭಾಳ ವರ್ಷ ಟೈಮ್ ಇದೆ. ಹಾಯ್, ನಾನು ಸುಜಯ್. ನಿಮಗೆಲ್ಲ ಗೊತ್ತಿರೋ ಹಾಗೆ ನನ್ನ ಮದುವೆ ಸೆಟ್ ಆಗಿದೆ. ಅಂತೂ ಇಂತೂ ಈ ಬ್ಯಾಚುಲರ್ ಲೈಫ್ಗೆ ಒಂದು ಫುಲ್ ಸ್ಟಾಪ್ ಇಡೋ ಟೈಮ್ ಹತ್ತಿರ ಬರ್ತಾ ಇದೆ. ಇಷ್ಟು ದಿನ ಬರೀ ಕಾಲೇಜು, ಫ್ರೆಂಡ್ಸು, ಸಿನಿಮಾ, ಪಾರ್ಟಿ, ಮೋಜು ಮಸ್ತಿ ಮಾಡ್ಕೊಂಡಿದ್ದೆ. ಇಷ್ಟೇ ನನ್ನ ಪ್ರಪಂಚ ಆಗಿತ್ತು. ಆದರೆ ಈಗ ಜವಾಬ್ದಾರಿ ಹೆಚ್ಚಾಗೋ ಎಲ್ಲ ಸೂಚನೆಗಳು ಕಾಣಿಸ್ತಾ ಇದೆ. ನನ್ನ ಹ್ಯಾಪಿನೆಸ್ಸು, ದುಃಖ ಹಂಚ್ಕೊಳ್ಳೋದಕ್ಕೆ ಒಂದು ಜೀವ ಬರ್ತಾ ಇದೆ. ಅದು ನಮ್ಮ ಮನೆ ಭಾಗ್ಯಲಕ್ಷ್ಮಿ ಅಂತ ನಮ್ಮಪ್ಪ ಅಮ್ಮ ಎಲ್ಲರೂ ಹೇಳ್ತಾ ಇದ್ದಾರೆ. ಅವಳೇ ನನ್ನ ಹೆಂಡತಿ. ನಾನು ಬೆಳಗ್ಗೆ ಆಫೀಸ್ಗೆ ಹೋಗಬೇಕಾದ್ರೆ ನಗ್ತಾ ನಗ್ತಾ ಟಾಟಾ ಮಾಡ್ತಾ ಹೋಗಿದ ಅರ್ಧ ಗಂಟೆಗೇನೆ ಫೋನ್ ಮಾಡಿ ಆಫೀಸ್ ರೀಚ್ ಆದ್ರಾ ಅಂತ ಕೇರ್ ಮಾಡೋ ರೀತಿ. ಮಧ್ಯಾಹ್ನ ಫೋನ್ ಮಾಡಿ ಜಾಸ್ತಿ ಲೇಟ್ ಮಾಡ್ಕೋಬೇಡಿ, ಊಟ ಮಾಡಿದ್ರಾ ಅಂತ ಪ್ರೀತಿಯಿಂದ ತೋರಿಸೋ ಕೋಪ. ಮನೆಗೆ ಬೇಗ ಬನ್ನಿ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳುವಾಗ ಆ ಇರೋ ಮುದ್ದು ನೆನೆಸ್ಕೊಳ್ಳೋದಕ್ಕೆ ಒಂದು ಮಜಾ. ಇಷ್ಟು ರೊಮ್ಯಾಂಟಿಕ್ ಆಗಿರೋ ಲೈಫ್ಗೆ ನಾನು ಕಾಲಿಡ್ತಾ ಇದ್ದೀನಿ. ನಾನು ಹುಟ್ಟಿದಾಗಿಂದ ನನ್ನ ಎತ್ತಿ ಆಡಿಸಿರೋ ಎಲ್ಲ ಹಿರಿಯರಿಗೂ, ನನ್ನ ಸುಖ ದುಃಖ ಹಂಚ್ಕೊಂಡು ಸ್ವಲ್ಪ ಕಿತ್ತಾಟ, ಸ್ವಲ್ಪ ತುಂಟಾಟತನ, ಅತಿಯಾದ ಸ್ನೇಹ ತೋರಿಸಿದ ನನ್ನ ಫ್ರೆಂಡ್ಸು, ಕಸಿನ್ಸು, ರಿಲೇಟಿವ್ಸು ಎಲ್ರಿಗೂ ಈ ಸಂದರ್ಭದಲ್ಲಿ ನಮ್ಮ ಫ್ಯೂಚರ್ ಚೆನ್ನಾಗಿರಲಿ ಅಂತ ಹಾರೈಸಿ ಅಂತ ಕೇಳ್ಕೊತೀನಿ. ಮತ್ತು ನನ್ನ ಕೈ ಹಿಡಿದು ಅರ್ಧಾಂಗಿ ಆಗ್ತಿರೋ ನನ್ನ ಹೆಂಡತಿಗೆ ಒಂದೇ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೋಸ್ಕರ ಹುಟ್ಟಿದ್ದಕ್ಕೆ ಥ್ಯಾಂಕ್ಸ್, ಥ್ಯಾಂಕ್ಸ್, ಥ್ಯಾಂಕ್ಸ್. ಪರವಶನಾದಿನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಮುನ್ನವೇ. ಇದಕ್ಕಿಂತ ಬೇಗ ಇನ್ನು ಸಿಗಬಾರದಿತ್ತೆ ನೀನು, ಇನ್ನಾದರೂ ಕೂಡಿಟ್ಟುಕೋ ನೀ ನನ್ನನು ಕಳೆಯುವ ಮುನ್ನವೇ. ಪರವಶನಾದಿನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಮುನ್ನವೇ. ನಿನ್ನ ಕಣ್ಣಿಗಂತೂ ನಾನು ನಿರುಪಯೋಗಿಗಳು, ಇನ್ನು ಬೇರೆ ಏನು ಬೇಕು ಪ್ರೇಮಯೋಗಿಯಾಗಲು. ಅರಳುವ ಸದ್ದನು ನಿನ್ನ ನಗೆಯಲ್ಲಿ ಕೇಳಬಲ್ಲೆ, ನನ್ನ ಏಕಾಂತವನ್ನು ತಿದ್ದಿಕೊಡು ನೀನೀಗ ನಿಂತಲ್ಲೇ. ನಾನೇನೇ ಅಂದರೂನು ನನಗಿಂತ ಚೂಟಿ ನೀನು, ತುಟಿಯಲ್ಲಿಯೇ ಮುಚ್ಚಿಟ್ಟುಕೋ ಮುತ್ತೊಂದನು ಕದಿಯುವ ಮುನ್ನವೇ. ಪರವಶನಾದಿನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಮುನ್ನವೇ.
ಮನಸ್ಸಲ್ಲಿ ತುಂಬ ಕೆಟ್ಟಿರುವೆನು ನಿನ್ನನ್ನು ಕೇಳದೆ, ರೆಕ್ಕೆಯ ನೀನೆ ಕಟ್ಟಿರಲು ಈ ಹೃದಯವು ಹಾರಿದೆ. ನನ್ನ ಕೌತುಕ ಒಂದೊಂದೇ ಹೇಳಬೇಕು, ಆಲಿಸುವಾಗ ನೋಡು ನನ್ನನ್ನೇ ಸಾಕು. ಸಹವಾಸ ದೋಷದಿಂದ ಸರಿ ಹೋಗಬಹುದೇ ನಾನು, ನನಗಾಗಿಯೇ ಕಾದಿಟ್ಟುಕೋ ಹಠವೊಂದನು. ಕೆಳಗುವ ಮುನ್ನವೇ ಪರವಶನಾದಿನು, ಅರಿಯುವ ಮುನ್ನವೇ ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಮುನ್ನವೇ.